Hello friends, welcome back to my channel. One channel, all information made by Selva Mary. ನಾನು ಇವತ್ತು ನಿಮಗೆ ಕೊರೋನಾ ವೈರಸ್ನ ತಡೆಗಟ್ಟಬಹುದಾದಂತಹ ಒಂದು ಕಷಾಯವನ್ನು ಹೇಳ್ಕೊಡ್ತಿದ್ದೀನಿ. ಸೊ ಇದು ತುಂಬಾ ಎಫೆಕ್ಟಿವ್ ಆಗಿರುವಂತಹ ಕಷಾಯ. ಇದ್ರ ಟೇಸ್ಟ್ ಹೇಗಿರುತ್ತೆ ಅಂತಂದರೆ, ಕಷಾಯ ಅಂದರೆ ತುಂಬ ಜನ ದೂರ ಓಡೋಗ್ತಾರೆ. ಸೊ ಅಷ್ಟು ಟೇಸ್ಟ್ಲೆಸ್ ಆಗಿರುತ್ತೆ ಮತ್ತು ತುಂಬ ಕಸರೆ ಇರುತ್ತೆ. ನಿಮಗೆ ಬಾಯಲ್ಲಿ ಇಡೋಕ್ಕಾಗಲ್ಲ, ಒಂದು ಸಿಪ್ ಕೂಡ ಕುಡಿಯೋಕ್ಕಾಗಲ್ಲ, ಅಷ್ಟು ಕಸರೆ ಇರುತ್ತೆ. ಬಟ್ ಇದು ತುಂಬಾ ಎಫೆಕ್ಟಿವ್ ಆಗಿರುವಂತಹ ಒಂದು ರೆಮಿಡಿ. ಇದನ್ನು ಕೊರೋನಾ ಪಾಸಿಟಿವ್ ಬಂದಿರುವಂಥವರು, ಕ್ವಾರಂಟೈನಲ್ಲಿರುವಂಥವರು ಅಥವಾ ಕೊರೋನಾ ಬರ್ಕೂಡ್ದು ಅಂತ ತಿಳ್ಕೊಂಡಿರುವಂಥವರು ಡೈಲಿ ಬೆಳಗ್ಗೆ ಸಂಜೆ 2 ಟೈಮ್ಸ್ ಕುಡಿದ್ರೆ ಸಾಕು, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ಬನ್ನಿ ಈ ಕಷಾಯನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಈ ಕಷಾಯಗೆ ಈ ಎಲ್ಲ ವಸ್ತುಗಳು ತುಂಬಾ ಇಂಪಾರ್ಟೆಂಟ್, ಅಂದರೆ ಇಂಗ್ರೀಡಿಯೆಂಟ್ಸ್ ಏನೇನು ಅಂತಂದರೆ ನೋಡಿ, ವಿಳ್ಯದೆಲೆ ಅಂತಾರಲ್ವಾ, ಎಲೆ ಅಡಿಕೆ ಹಾಕ್ಬೇಕಾದ್ರೆ ಎಲೆ ಇರುತ್ತಲ್ವ, ಸೊ ಅದು ವಿಳ್ಯದೆಲೆ 2 ತೊಗೊಂಡಿದ್ದೀನಿ ನಾನು. ಸೊ ಇದಕ್ಕೆ ಈ ಒಂದು ಎಲೆ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟ್ ಬಂದು ಮೆಣಸು. ಇಲ್ಲಿ ಚಿಕ್ಕ ಚಿಕ್ಕ ಮೆಣಸಾಗಿರೋದ್ರಿಂದ ನಾನು ಒಂದು 20 ಮೆಣಸು ತೊಗೊಂಡಿದ್ದೀನಿ. ನೀವು ಸ್ವಲ್ಪ ದೊಡ್ಡದಾಗಿದ್ದರೆ ಒಂದು 10 to 15 ತೊಗೊಂಡ್ರೆ ಸಾಕು. ನೆಕ್ಸ್ಟು ತುಳಸಿ ಎಲೆ, ಒಂದು 10 ತುಳಸಿ ಎಲೆನ ತೊಗೊಂಡಿದ್ದೀನಿ ನಾನು. ನೆಕ್ಸ್ಟು ಒಂದು ನಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ. ನೋಡಿ, ಹೀಗೆ ಭಾಗ ಮಾಡಿ ಒಂದು ನಿಂಬೆ ಹಣ್ಣನ್ನ ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು 4 ಲವಂಗ, ಒಂದು 2 ಹಾಕಿದ್ರೂ ಪರವಾಗಿಲ್ಲ. ನಾನಿಲ್ಲಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ತಿರೋದ್ರಿಂದ ನಾನು 4 ತೊಗೊಂಡಿದ್ದೀನಿ. ಮತ್ತು ಶುಂಠಿ, ಇದನ್ನು ಚೆನ್ನಾಗಿ ಜಜ್ಜಿ ನಾನು ಇದಕ್ಕೆ ಕಷಾಯಗೆ ಉಪಯೋಗಿಸ್ತಿದ್ದೀನಿ. ನೆಕ್ಸ್ಟು 1 ಟೇಬಲ್ ಸ್ಪೂನ್ ಅರಿಶಿನ ತೊಗೊಂಡಿದ್ದೀನಿ. ಸೊ ಬನ್ನಿ ಈಗ ಹೇಗೆ ಈ ಕಷಾಯನ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ನೋಡಿ, ನಾನು ಈ ಪಾತ್ರೆನ ತೊಗೊಂಡಿದ್ದೀನಿ ಕಷಾಯನ ಮಾಡೋದಕ್ಕೆ. ಸೊ ಈ ಪಾತ್ರೆಯಲ್ಲೇ ನಾನು ಕಷಾಯನ ಮಾಡ್ತಿದ್ದೀನಿ. ಈ ಪಾತ್ರೆಗೆ ಒಂದು ಲೀಟರ್ ಆಗುವಷ್ಟು ನೀರು, ಈ ಬಾಟಲಲ್ಲಿ 1 ಲೀಟರ್ ಆಗುವಂತಹ ನೀರಿದೆ. ಈ 1 ಲೀಟರ್ ಆಗುವಷ್ಟು ನೀರನ್ನು ನಾನು ಆ ಪಾತ್ರೆಗೆ ಹಾಕ್ತಿದ್ದೀನಿ. ಈಗ ಪಾತ್ರೆಗೆ ನೀರನ್ನು ಹಾಕಾಗಿದೆ. ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾವು ಆ ಒಂದು ನೀರು ಹಾಕಿರುವ ಪಾತ್ರೆಗೆ ಹಾಕಬೇಕು. ನೋಡಿ, ಒಂದೊಂದಾಗಿ ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ತಿದ್ದೀನಿ. ಫಸ್ಟು ವಿಳ್ಯದೆಲೆ ಹಾಕ್ತಿದ್ದೀನಿ. ನೆಕ್ಸ್ಟು ಜಿಂಜರ್, ಅದು ಕ್ರಷ್ ಮಾಡಿ ಹಾಕೋದ್ರಿಂದ ಆ ಕಷಾಯಕ್ಕೆ ನೀರು ಹೀರ್ಕೊಳ್ಳುತ್ತೆ. ಆ ಜಿಂಜರ್ದು ರಸ ಅಂತಾರಲ್ವ, ಆ ರಸ ಎಲ್ಲ ಆ ಕಷಾಯ ಹೀರ್ಕೊಳ್ಳುತ್ತೆ. ನೆಕ್ಸ್ಟ್ ತುಳಸಿ ಎಲೆ, ನಿಂಬೆಹಣ್ಣು. ನೋಡಿ, ಈ ಥರ ಸ್ಕ್ವೀಸ್ ಮಾಡಿ ಆಮೇಲೆ ನಾನು ಆ ನಿಂಬೆಹಣ್ಣು ಹಾಕ್ತಿದ್ದೀನಿ. ನೋಡಿ, ಹೀಗೆ ಸ್ಕ್ವೀಸ್ ಮಾಡಿ ನಾನು ನಿಂಬೆಹಣ್ಣನ್ನು ಹಾಕ್ತಿದ್ದೀನಿ, 1 ನಿಂಬೆಹಣ್ಣನ್ನು. ನೆಕ್ಸ್ಟ್ ಇದಕ್ಕೆ ನಾನು ಮೆಣಸು, ಕಾಳು ಮೆಣಸನ್ನು ಹಾಕ್ತಿದ್ದೀನಿ. ನೆಕ್ಸ್ಟ್ ಒಂದು ಲವಂಗ, 4 ಲವಂಗನ ಹಾಕ್ತಿದ್ದೀನಿ. ಮತ್ತು 1 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ತಿದ್ದೀನಿ. ನೀವು ಅರಿಶಿನ ಕಮ್ಮಿ ಮಾಡ್ಕೋಬೋದು, ಒಂದು 1/2 ಟೇಬಲ್ ಸ್ಪೂನ್ ಕೂಡ ಹಾಕ್ಬೋದು, ಪ್ರಾಬ್ಲಮ್ ಏನಿಲ್ಲ. ಈಗ ಇದು ಚೆನ್ನಾಗಿ ಕುದಿಬೇಕು. ಆ ಥರ ಒಂದು ಸಲ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಯಕ್ಕೆ ಬಿಡಿ. ಅಟ್ಲೀಸ್ಟ್ ಒಂದು 15 to 20 ಮಿನಿಟ್ಸ್ ಅದು ಚೆನ್ನಾಗಿ ಕುದಿಬೇಕು. ಆ ಥರ ನೀವು ಕುದಿಸ್ಬೇಕು ಈ ಒಂದು ಕಷಾಯನ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು 20 ಮಿನಿಟ್ಸ್ ಕುದಿಯೋ ಹಾಗೆ ಮಾಡಿ. ನೋಡಿ, ಈಗ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಅದಿನ್ನೂ ಸ್ವಲ್ಪ ಕುದೀಲಿ. ಒಂದು 10 ಮಿನಿಟ್ಸ್ಗೆಲ್ಲ ಹೀಗೆ ಸ್ಟಾರ್ಟ್ ಆಯಿತು. ನೋಡಿ, ಈಗ ಫುಲ್ ಕಂಪ್ಲೀಟಾಗಿ ಕುದ್ದಿ ಚೆನ್ನಾಗಿ ಆಗಿದೆ ಇದು ಕಷಾಯ. ಸೊ ಈಗ ನಾವು ಇದನ್ನು ಸ್ಟವ್ ಆಫ್ ಮಾಡಿ ನಾವು ಈಗ ಇದನ್ನು ಸೋಸಿ ಕುಡಿಬಹುದು. ನೋಡಿ, ಈಗ ನಾನು ಕಷಾಯನ ಸೋರಿಸ್ತಿದ್ದೀನಿ. ನಾನು ಮೊದಲೇ ಹೇಳಿದಾಗೆ ಇದು ತುಂಬಾ ಕಸರೆ ಇರುತ್ತೆ, ಬಾಯಲ್ಲಿ ಇಡೋಕ್ಕಾಗಲ್ಲ, ಅಷ್ಟು ಕಸರೆ ಇರುತ್ತೆ ಇದು. ಬಟ್ ಇದು ತುಂಬಾ ಎಫೆಕ್ಟಿವ್ ಆಗಿರುವಂತಹ ಒಂದು ಕಷಾಯ ಅಂತಲೇ ಅನ್ಬೋದು. ಆಗಿನ ಕಾಲದಲ್ಲೆಲ್ಲ ನೀವು ನೋಡಿರ್ತೀರ, ಕಷಾಯ ಅಂದರೆ ಸಾಕು, ಎಷ್ಟು ಕಸರೆ ಇದೆ, ನಮಗೆ ಬೇಡ ಅಂತಾರೆ. ಈಗೂ ಅಷ್ಟೇ, ನಮ್ಮ ಅಜ್ಜಿ ತಾತಂದ್ರನ್ನ ಹೋಗಿ ಕೇಳಿದ್ರೆ ಅಜ್ಜಿ ಮಾಡ್ಕೊಡುವಂಥ ಕಷಾಯ ಹೀಗೆ ಇರುತ್ತೆ. ಈಗೆಲ್ಲ ಏನು ಮಾಡಿಬಿಡ್ತಾರೆ, ಬೆಲ್ಲ ಹಾಕಿ ಸಕ್ಕರೆ ಹಾಕಿ ಮಾಡ್ತಾರೆ, ಅಂದರೆ ಟೇಸ್ಟ್ ಸ್ವಲ್ಪ ಚೆನ್ನಾಗಿರಲಿ ಅಂತ. ಬಟ್ ಆಗಿನ ಕಾಲದಲ್ಲಿ ಆ ತಪ್ಪು ಮಾಡ್ತಿರ್ಲಿಲ್ಲ, ಹಾಗೆ ಕೊಡ್ತಿದ್ರು. ಆ ಕಷಾಯ ಒಂದಿನ ಕುಡಿದ್ರೆ ಸಾಕು, ಅವ್ರಿಗೆ ಜ್ವರ, ನೆಗಡಿ, ಕೆಮ್ಮು ಎಲ್ಲ ವಾಸಿ ಆಗ್ತಿತ್ತು. ಸೊ ಈ ಕಷಾಯನೂ ಅಷ್ಟೇ ತುಂಬಾ ಕಸರೆ ಇರುತ್ತೆ, ನಿಮಗೆ ಒಂದು ಸಿಪ್ ಕೂಡ ಕುಡಿಯೋಕ್ಕಾಗಲ್ಲ, ಅಷ್ಟು ಕಸರೆ ಇರುತ್ತೆ. ಬಟ್ ತುಂಬ ಎಫೆಕ್ಟಿವ್ ಆಗಿರುವಂಥದ್ದು, ತುಂಬ ಟೇಸ್ಟ್ಲೆಸ್ ಆಗಿರೋದ್ರಿಂದ ನಿಮಗೆ 1 ದಿನ 2 ದಿನ ಕಷ್ಟ ಆಗ್ಬೋದು ಕುಡಿಯೋದಕ್ಕೆ. ನೀವು ಕಂಟಿನ್ಯೂಸ್ ಆಗಿ ನೀವು ಇದನ್ನು ಕುಡಿಯೋದು ಸ್ಟಾರ್ಟ್ ಮಾಡಿದ್ರಿ ಅಂದರೆ ನಿಮಗೆ ಅದು ಅಡ್ಜಸ್ಟ್ ಆಗಿಬಿಡುತ್ತೆ.
ಒಂದು ವೇಳೆ ನಿಮಗೆ ತುಂಬ ಕಷ್ಟ ಇದೆ, ಕುಡಿಯೋಕ್ಕೆ ಆಗ್ತಿಲ್ಲ ಅಂತ ಅನ್ನೋ ಥರ ಇದ್ದರೆ ನೀವು ಒಂದು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿ ನೀವು ಕುಡಿಬೋದು.